ಜೈ ಜೈ ದೇವಾ ವರನುತ ಜನಕ ಪಿತನೆ ನಾನು ವರ ಪರ ಶಿವ ಭಜನ್ ಜಯಿಸುವೆ ಮುದದಲ್ಲಿ ಮದ ಮುಖರ ಜಯಿಸುವೆ ಮುದದಲ್ಲಿ ಮದ ಮುಖರ ವರದಲ್ಲಿ ಬೇಡುವೆ ಶಿವನನು ಜಯಿಸುವೆ ಮುದದಲ್ಲಿ ಮದ ಮುಖರ ವರದಲ್ಲಿ ಬೇಡುವೆ ಶಿವನನು ಜಯ ವಿಲಾಸವನು ಮುದದಲ್ಲಿ ತರುವೆನು ಜಯ ವಿಲಾಸವನ್ನು ಮುದದಲ್ಲಿ ತರುವೆನು ಸದಯುವೆನು ಸದಮಲರ ಸರಸದ ಜೈ ಜೈ ದೇವಾ ವರನುತ ಜನಕ ಪಿತನೆ ನಾನು ವರ ಪರ ಶಿವ ಭಜಕ ಜಯಿಸುವೆ ಮುದದಲ್ಲಿ ಮದ ಮುಖರ ಜಯಿಸುವೆ ಮುದದಲ್ಲಿ ಮದ ಮುಖರ ಪರದಲ್ಲಿ ಬೇಡುವೆ ಶಿವನನು ಜಯಿಸುವೆ ಮುದದಲ್ಲಿ ಮದ ಮುಖರ ಪರದಲ್ಲಿ ಬೇಡುವೆ ಶಿವನನು ಜಯ ವಿಲಾಸವನ್ನು ಮುದದಲ್ಲಿ ತರುವೆನು ಜಯ ವಿಲಾಸವನ್ನು ಮುದದಲ್ಲಿ ತರುವೆನು ಸದಯುವೆನು ಸದಮಲರ ಸರಸದ ಜೈ ಜೈ ದೇವಾ ವರನುತ ಜನಕ ಪಿತರೆ ನಾನು ವರ ಪರ ಶಿವ ಭಜನ್ ಜೈ ಜೈ ದೇವಾ ಪರಮಾತ್ಮನಿಗೆ ನಮಸ್ಕರಿಸುವೆನು. ವಿಚಾರವೇನು ದೇವಾ? ವೀರಭದ್ರ ಕುಮಾರ, ಜಟಾರು ಶಬ್ದದಿಂದ ಉದ್ಭವಿಸುವ ತೀರ ಕಠೋರವಾದ ಕಬ್ಬಿಣ ರಸದಂತೆ ಉಕ್ಕುತ್ತಿರುವ ಈರತ್ವವು ನಿನ್ನ ಸಾತ್ವ ಕಾಲವು ಸಂಭವಿಸಿತು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯವ್ಯಾವುದು ತಂದೆ? ಭಯಂಕರವಾದ ಕಾರ್ಯ ಉಂಟು ವೀರೇಶ. ಪಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ವೀರನು ತನ್ನ ಶಿವ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಡಜುದಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರಿಯ ವಜ್ರಾಶಿಲಾ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು ದೇವಾ? ಶಾಂತನಾಗು ವೀರೇಶ. ಕಗ್ಗಲ್ಲಿನ ಕಠಿಣವಾದ ವಕ್ರ ಸ್ಥಳದಲ್ಲಿ ಶಾಂತಿಯನ್ನು ಸ್ಥಾಪಿತು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮರೆದೇಳುತ್ತಿರುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿದಾಡುತ್ತಿರುವ ನಿನ್ನ ಉಚ್ಚಟವನ್ನು ನಿಲ್ಲಿಸಿತು. ಸೂರ್ಯನ ಪ್ರಕಾಶದಂತೆ ಪ್ರಜ್ವಲಿಸುವ ನಿನ್ನ ಅರುಣಗಳ ಕಣ್ಗಳನ್ನು ತಗ್ಗಿಸು. ಅಭಯವನ್ನು ಕೊಡು ಪರಮೇಶ್ವರ. ಒಂದು ನಿಮಿಷ ಮಾತ್ರದಲ್ಲಿ ಬ್ರಹ್ಮಾಂಡ ಕೋಟಿಗಳು ಈ ಭದ್ರ ದೇವನ ನೋಟದಿಂದ ಮಹೇಂದ್ರನ ಐರಾವತದ ಮೇಲೆ ದಸಗಟ್ಟು ಸಂಚರಿಸಲಿ. ವೀರೇಶ, ಕುಲಾಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಯಲ್ಲಿ ಸುತ್ತು ಅವುಗಳನ್ನು ಪಡೆದರೆ ಇಡೀ ಬ್ರಹ್ಮಾಂಡವೇ ಹಾಳಾಗುವುದು. ಇಂದ್ರಾದಿ ದೇವತೆಗಳು ಭಕ್ತಿವಿನರಲ್ಲ. ದುರ್ಜಟಿ ಅದಾರಿಂದ ಬಂದಿತ ದುರ್ಭೇದ ಶಿವಭಕ್ತಿಗೆ ಸ್ವಾಮಿಯೇ ಶರಣರ ಶಿವಭಕ್ತಿಯನ್ನು ಹಿರಿದಿಕ್ಕಿ ಮರಣದ ವೃತ್ತಿಯನ್ನು ಬಯಸುವ ಮದೋನ್ಮತನಾರು ತಂದೆ. ಶಬ್ದವನ್ನು ಉಚ್ಚರಿಸಬಾರದು. ಆ ಎಮ್ಮಾರಿಯಾದ ಮದಾಂಧನೆಂದು ದಕ್ಷಪತಿ ಎಂದು ಕರೆಯವರು. ಏನು ದಕ್ಷನು ಅಂತಹ ಬಲಶಾಲಿಯೇ? ದಕ್ಷನನ್ನು ಅಲ್ಲಗಳೇ ಬೇಡ ವೀರೇಶ. ದಕ್ಷನು ಅಮಿತ ಪರಾಕ್ರಮಶಾಲಿ ಬಲ್ಲಿಗನಾದ ಭೃಗು ಋಷಿಯಿಂದ ಕೂಡಿ ಮಹಾಮಾರಣ ಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಹಣಿ ಮಾಡುತ್ತಿರುವನು. ಸರ್ವೇಶ್ವರ, ಆ ಯಜ್ಞಕ್ಕೆ ಹೋಗಲು ಅನುಜ್ಞೆಯನ್ನು ಕೊಡಬೇಕೆಂದು ಬೇಡುವೆನು. ವಿಜಯ್ ಭವ ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಆಗಬಹುದು ಪರಮಾತ್ಮ. ವಿಜಯಲಕ್ಷ್ಮಿಯ ಕರವಂ ಪಿಡಿವೆ ದಣಿಸುತ್ತವನ ವೈದಾಡುವೆ ಪಡಿಪನ ದಯದಿ ಸರಿದು ಬಂದಿರ್ಪೆ ದಕ್ಷನ ಶಿರವಾ. ದುರ್ಮದಾಂಧರನ್ನು ಮೆಟ್ಟಿ ದುರದೊಳಿಗ ಮೆರೆಯುವೆ. ದುರ್ಮದಾಂಧರನ್ನು ಮೆಟ್ಟಿ ದುರದೊಳಿಗ ಮೆರೆಯುವೆ. ವೀರಭದ್ರ ದೇವನೀಗ ವೇಗದಿಂದ ವೀರಭದ್ರ ದೇವನೀಗ ವೇಗದಿಂದ ಹೋಗುತ್ತ ದಕ್ಷಲೋಕವನ್ನು ಸುಟ್ಟು ಸೂರ್ಯ ಮಾಡ್ಬೆದರೆಯನು. ದಕ್ಷಲೋಕವನ್ನು ಸುಟ್ಟು ಸೂರ್ಯ ಮಾಡ್ಬೆದರೆಯನು. ದುರ್ಮದಾಂಧರನ್ನು ಮೆಟ್ಟಿ ದುರದೊಳಿಗ ಮೆರೆಯುವೆ. ವೀರಭದ್ರ ದೇವನೀಗ ವೇಗದಿಂದ ಹೋಗುತ್ತ ವೀರಭದ್ರ ದೇವನೀಗ ವೇಗದಿಂದ ಹೋಗುತ್ತ ದಕ್ಷಲೋಕವನ್ನು ಸುಟ್ಟು ಸೂರ್ಯ ಮಾಡ್ಬೆದರೆಯನು. ಯಜ್ಞಶಾಲೆಯ
ಧ್ವಂಸಿಸುವೆ ಯಜ್ಞಶಾಲೆಯ. ಯಕ್ಷಾದಿ ದೇವನೆಂದು ದಕ್ಷನು ರಚಿಸಿದ, ಯಕ್ಷಾದಿ ದೇವನೆಂದು ದಕ್ಷನು ರಚಿಸಿ ಧ್ವಂಸಿಸುವೆ ಯಜ್ಞಶಾಲೆಯ. ಹರಿಹರರೆಲ್ಲರ ಅಣಗಿಸುತ್ತೆ, ಹರಿಹರರೆಲ್ಲರ ಅಣಗಿಸುತ್ತೆ, ಅರನ ಸತಿಗೆ ದುರ್ಮರಣ ಒದಗಿದೆ, ಅರನ ಸತಿಗೆ ದುರ್ಮರಣ ಒದಗಿದೆ. ಭೃಗುದಕ್ಷರುಗಳು ರಚಿಸಿ ಮೆರೆಯುವ, ಭೃಗುದಕ್ಷರುಗಳು ರಚಿಸಿ ಮೆರೆಯು ಧ್ವಂಸಿಸುವೆ ಯಜ್ಞಶಾಲೆ. ಯಕ್ಷಾದಿ ದೇವನೆಂದು ದಕ್ಷನು ರಚಿಸಿದ, ಯಕ್ಷಾದಿ ದೇವನೆಂದು ದಕ್ಷನು ರಚಿಸಿ ಧ್ವಂಸಿಸುವೆ ಯಜ್ಞಶಾಲೆಯ, ಧ್ವಂಸಿಸುವೆ ಯಜ್ಞಶಾಲೆಯ, ಧ್ವಂಸಿಸುವೆ ಯಜ್ಞಶಾಲೆಯ. ಜೈ ಶಿವಶಂಕರ್. ದಕ್ಷನಾರು ನಿಲ್ಲು ಕುಮಾರ, ಸ್ತಬ್ಧನಾಗು. ಎಲೆ ವಿಕೃತ ವೇಶ್ಯೆ, ನಿನ್ನನ್ನು ನೋಡಿದರೆ ಅಸುಳಂತೆ ಕಾಣುತ್ತಿರುವೆ. ನೀನ್ಯಾರು ಕುಮಾರ? ನಿನಗೇಕೆ ಆ ಸುವಿವೇಕದ ವಿಚಾರ? ಸಾಕು ಬಾಯಿ ಮುಚ್ಚಿ ದೂರ್ತ. ಅದಾವ ನಿಷ್ಠೂರವಾದ ಮಾತು ನಿನ್ನದು. ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆ ಶಿವ, ಇವರಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ ನೀನು. ದಕ್ಷ ಬ್ರಹ್ಮ ಮರವನ್ನು ತರೆದು ರಂಬೆ ಮೈ ಮೇಲೆ ಬೀಳುವಂತಿದೆ ಹವ್ಯಾಕಿಯಾದೆಯಾ? ನಂದೀಶ್ವರ ಸತಿಯನ್ನು ದಕ್ಷ ಯಜ್ಞಕ್ಕೆ ಅವಿರ್ಭಾಗವನ್ನಾಗಿ ಮಾಡಿ ಓಡಿದ ಚಂಡ. ಭೃಗು ಹೃದಯ ನಿನಗಿಲ್ಲ ಈ ದಕ್ಷ ಯಜ್ಞದಲ್ಲಿ ಸ್ಥಾನ. ಹೊರಡು. ಭೃಗು ಸಾಕು ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ಪ್ರಾಯಶ್ಚಿತ್ತಕ್ಕೆ ಮುಂದೆ ಗೊತ್ತಾಗುವುದು. ಏನು ಧೂರ್ತ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತವೇ? ನಿನ್ನ ಬಾಗಲ ಮೃತ್ಯುವಾದ ಈ ದುರಧೀನ ಭೃಗುವಿನ ಮುಂಗಡಿಯಲ್ಲಿ ಸಿಟ್ಟ ತದವೇ? ಭೃಗು ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳ ಮಾತನಾಡುತ್ತಿರುವೆ. ಮನಸ್ಸಿಗೆ ಬಂದಂತೆ ಮಾತನಾಡುತ್ತಿರುವ ನಿನ್ನ ದಂತಗಳಿಗೆ ತಗೋ ಪ್ರಾಯಶ್ಚಿತ್ತ. ಆ ವಿಘಾತ ಯಜ್ಞೇಶ್ವರ ನಂದೀಶ್ವರ ಕಾಜ ನಂದೀಶ, ನಿನ್ನನ್ನು ಸುತ್ತಿಗಟ್ಟಿರುವ ಅಷ್ಟಕೋಟಿ ಮಹಾಗಣನನ್ನು ಈ ದಕ್ಷ ಯಜ್ಞಕ್ಕೆ ಅವಿರ್ಭಾಗವನ್ನಾಗಿ ಮಾಡುವೆನು. ಸ್ಥಿರನಾಗು ದಕ್ಷ ಬ್ರಹ್ಮ. ಭಕ್ತನಾಗು ವೀರಭದ್ರ. ದಿಗ್ಬಂಧಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಾಗ್ರನಿಗೆ ಯಜ್ಞದ ವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯೋ ಅಥವಾ ಮರಣವನ್ನು ನೀಗುವೆಯೋ? ಬಲೆ ಬಲೆ ಸ್ಮಶಾನದ ರುದ್ರ, ಸ್ಮಶಾನದ ಎಣಗಳು ಕಾಯುವ ವೀರಾಗ್ನಿ ಎಂಬುದು ನಿನ್ನ ಪಳ್ಳು ಪೌರುಷೋಕ್ತಿಯಿಂದ ವ್ಯಕ್ತವಾಗುತ್ತದೆ. ಕಾಲ ಭೈರವಿಯ ಪರಮಾಣದಲ್ಲಿ ತಿರುದುಂಬುವ ಭಿಕ್ಷುಕನ ಪುತ್ರ ಆಹ್ವಾನವಿಲ್ಲದೆ ಬಂದು ನಾಯಿಯಂತೆ ಚೀರಾಡ್ತಿರುವ ನಿನ್ನ ನಾಲಿಗೆಯನ್ನು ದಕ್ಷ ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸಲು ಸ್ವೇಚ್ಛ ವಿಹಾರಿಯಾಗಿ ಸಂಚರಿಸುವ ಕಾಲರುದ್ರನ ಪುತ್ರನಿಗೆ ನಿನ್ನಂತಹ ದೈವದ್ರೋಹಿಯ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಮುನ್ನ ನಿನ್ನ ರುಂಡವನ್ನು ಚೆಂಡಾಡುವುದುಳಿಸಿಕೋ. ಬಲೆ ಬಲೆ ವೀರಭದ್ರ, ಕಾಲರುದ್ರನ ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರ ಉರಿಯಂತೆ ಉರಿದೇಳುತ್ತಿರುವ ಈ ದಕ್ಷ ಯಜ್ಞದಲ್ಲಿ ನಿನಗೆ ಉಳಿಬೇಕಿರುವಾಗ ಆಹ್ವಾನ ಬೇರೆ ಬೇಕಿ ನಿನಗೆ. ದಕ್ಷ ಅಳಿವುದೋ ಉಳಿವುದೋ ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ಗರ್ಭಸುತೆಯರನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರಾಗು, ಹಿಂದಿರುಗು. ಅದೋ ಆ ಮೃತ್ಯುವಿನ ಗಾಂಟಿಕ ಶಬ್ದವನ್ನು ಆಲಿಸು. ನಿನ್ನ ತನುಮನವನ್ನು ಆವರಿಸಲು ಮೃತ್ಯುಂದೇವಿಯು ಗಹಗಹಿಸಿ ನಗುತ್ತಿರುವಳು. ನಿನ್ನ ಆದಿ ದೈವವಾದ ಭೈರವಿಯ ಕನ್ನಡಿಯಂತೆ ಪ್ರಜ್ವಲಿಸುತ್ತಿರುವ ಈ ಪ್ರಳಯ ರುದ್ರನ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ. ವೀರಭದ್ರ, ಈ ದಕ್ಷ ಭಕ್ತರ ಕೋಪಾಗ್ನಿಗೆ ಎದುರಾಗಿ ನಿಲ್ಲು.